2021 ಇಂಡಿಯನ್ ಪ್ರೀಮಿಯರ್ ಲೀಗ್ ಗೆ ಸಿದ್ಧತೆಗಳು ನಡೆಯತಾ ಇದೆ. ಫೆಬ್ರವರಿ 18 ಅಂದ್ರೆ ನಿನ್ನೆ ಚೆನ್ನೈನ ಖಾಸಗಿ ಹೋಟೆಲ್ ನಲ್ಲಿ 14ನೇ ಆವೃತ್ತಿಯ ಐಪಿಎಲ್ ಗಾಗಿ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಯಿತು. ಒಟ್ಟು 292 ಮಂದಿ ಆಟಗಾರರು ಹರಾಜು ಕಣದಲ್ಲಿದ್ದರು. ಟೀಮ್ ಇಂಡಿಯಾದ ಮಾಜಿ ನಾಯಕ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಪುತ್ರ ಕೂಡ ಈ ಬಾರಿ ಹರಾಜು ಕಣದಲ್ಲಿದ್ದರು. ಇವರನ್ನ ಯಾವ ತಂಡದವರು ಖರೀದಿ ಮಾಡ್ತಾರೆ ಅಥವಾ ಇವರು ಖರೀದಿ ಆಗ್ತಾರ ಅನ್ನೋ ಕುತೂಹಲ ಬಹಳಷ್ಟು ಕಾಡ್ತಾ ಇತ್ತು. ಅವರ ಮೂಲ ಬೆಲೆ 20 ಲಕ್ಷ ರೂಪಾಯಿ ಆಗಿತ್ತು. ಇನ್ನ ಹರಾಜಿನ ಮುಕ್ತಾಯ ಹಂತದಲ್ಲಿ ಅರ್ಜುನ್ ಅವರು ಸೇಲ್ ಆಗಿ ಈ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ. ಐಪಿಎಲ್ ನಲ್ಲಿ ಸಚಿನ್ ತೆಂಡೂಲ್ಕರ್ ನಾಯಕರಾಗಿದ್ದಂತ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿ ಅವರೇ ಅರ್ಜುನ್ ಅವರನ್ನ ಮೂಲ ಬೆಲೆಯಾದಂತ 20 ಲಕ್ಷ ರೂಪಾಯಿಗೆ ಖರೀದಿ ಮಾಡಿದೆ. ಅಪ್ಪನಿದ್ದಂತ ಐಪಿಎಲ್ ತಂಡಕ್ಕೆ ಅರ್ಜುನ್ ಕೂಡ ಸೇರ್ಕೊಂಡಿದ್ದಾರೆ. ಈ ಮೊದಲು ಕೂಡ ಅರ್ಜುನ್ ಮುಂಬೈ ಜರ್ಸಿಯೊಂದಿಗೆ ಮೈದಾನದಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿ ಆಗಾಗ ಕಾಣಿಸ್ಕೊತಿದ್ರು. ಮುಕ್ತಾಯಗೊಂಡಂತ ಹರಾಜಿನಲ್ಲಿ ಅತಿ ಹೆಚ್ಚಿನ ಬೆಲೆಗೆ ಖರೀದಿಸಲ್ಪಟ್ಟಂತ ಆಟಗಾರ ಅಂದ್ರೆ ಕ್ರಿಸ್ ಮಾರಿಸ್. 16.5 ಕೋಟಿ ರೂಪಾಯಿಗೆ ಮಾರಿಸ್ ಅವರನ್ನ ರಾಜಸ್ಥಾನ್ ರಾಯಲ್ಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ತು. ಇನ್ನು ಕೈಲ್ ಜೇಮ್ಸನ್ ಅವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 15 ಕೋಟಿಗೆ ಸೇಲ್ ಆಗ್ತಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ 14.5 ಕೋಟಿ ರೂಪಾಯಿಗೆ ಆರ್ ಸಿಬಿಯನ್ನ ಸೇರ್ಕೋತಾರೆ.